ಹಲೋ. ಮಾಡೋಕ್ಕಾಗಲ್ಲ, ಇಲ್ಲ ಆಗಲ್ಲ ಇಲ್ಲ. ಮನೆ ಡಿಸೈನ್ ಹಾಕಕತ್ತೀನ. ನಮ್ಮ ಹತ್ರ ಎಲ್ಲ ತತ್ತು ದೊಡ್ಡ ಕುಳ ಬೇಕು. ಎಂತೈತೆ ಅಂದ್ರೆ ಇಲ್ಲಿ ಪಾರ್ಕಿಂಗ್ ಲಾಟ್ ಐತೆ, 2 ಗಾರ್ಡನ್ ಐತೆ, ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಐತೆ, ಒಂದು ಮಸ್ತ್ ಹಾಲ್ ಐತೆ, ಅಷ್ಟೇ ದೊಡ್ಡದೊಂದು ಡೈನಿಂಗ್ ಹಾಲ್ ಐತೆ, ಹಿಂದೆ ಬದಿ ಅಷ್ಟೇ ದೊಡ್ಡ ಕಿಚನ್ ಐತೆ, 2 ಮಸ್ತ್ ರೂಮ್ ಐತೆ, ಒಂದು ಲೈಬ್ರರಿ ಐತಿ, ಒಂದು ರೀಡಿಂಗ್ ರೂಮ್ ಐತಿ, ಹಿತ್ಲ ಕಡೆ ಬಾಗಿಲು ಬಿಟ್ಟು ಇರಲಿ ಫುಲ್ ಸೆಟ್ ಐತಿ. ಕಡಿಮೆ ಮಾಡ್ತೀನಿ. Side view. Side view. Side view. Side view. Side view. Side view. ಹಲೋ, ಥಿಯೇಟ್ರ್ ಆರಾಮು? ಹಾಂ, ಟೈಲ್ ಹೀಗೆ ಸುಮ್ಮನೆ ಮಾಡಿದ್ದೆ. ದೊಡ್ಡ ಥಿಯೇಟ್ರ್ ಆರಾಮಿದ್ದಾರೆ? ಆರಾಮು? ಹಾಂ, ನೆನಪತ್ತು. ಇದು ಒಂದು ಮನೆ ಡಿಸೈನ್ ಹಾಕ್ಯಾನ ನೋಡಿ. ಮನೆ ಗಾಡಿ 2 ಒಂದೇ ನಮ್ಗೆ ಮ್ಯಾಚಿಂಗ್ ನಿಮಗೆ ಹೇಳಿ ಮಾಡಿಸಿಟ್ಟಂಗೈತೆ. ಇಂಥ ಈಗಿರೋದೆ ಅಂತ ಮಾಡಲಿ. ಯಾವುದು ಅದು ಚಾ ಬಣ್ಣ ಉಪಯೋಗ, ಹೊಳಿ ಹೋಗಿರಿ, ಅದು ಉಪಯೋಗ ಇಲ್ಲ. ಹೇಳಕ್ಕೆ ಕೇಳ್ರಿ, ಇಲ್ಲಿ ಒಂದು ಮೇಸ್ತ್ರಿ ಹಿಡ್ಕೊಂಡು ಮಾಡ್ಸೋಕೆ ಕೊಟ್ರೆ ಏನು ಮಸ್ತ್ ಕಾಣ್ತೈತಿ ಹೇಳಿ, ಮಸ್ತ್ ಕಾಣ್ತೈತಿ ಅಲ್ರ. ನಾ ಹೇಳಕ್ಕೆ ಕೇಳಿ, ನಾ ಯಾವ ಥರ ಹಂಗೆ ಮಾಡೀನಿ, ನಾನು ಹೇಳಕ್ಕೆ ಕೇಳಿ, ಹಂಗಲ್ರ, ಹಂಗೆ ಮಾಡ್ಸೋದಲ್ಲ. ಡಾಕ್ಟರ್ ಶಾಂತನು, can we discharge patient number 29? They said he's better now. I don't think so, Mr. Kumar.